ಸೌಂಡ್ನ ಕೇಳಿ ಒಂದ್ಸತಿ. ಹೇಗಿದೆ ಸೌಂಡು? ಸೂಪರ್ ಅಲ್ಲ? ಈ ತರ ಸೂಪರ್ ಆಗಿ ಬರಬೇಕು ಅಂತಾನೆ ಶಾರ್ಟ್ ಬಾಟಲ್ ಸೈಲೆನ್ಸರ್ ಹಾಕ್ಸಿದೀನಿ. ಬಟ್ ಮೈಲೇಜ್ ಚೆಕ್ ಮಾಡಲೇ ಇಲ್ಲ. ಅದಕ್ಕೆ ಇವತ್ತು ಮೈಲೇಜ್ ಚೆಕ್ ಮಾಡೋಣ ಅಂತಿದ್ದೀನಿ. ಅದಕ್ಕೆ ಗಾಡಿಲಿರೋ ಪೆಟ್ರೋಲ್ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ 1/2 ಲೀಟರ್ ಮಾತ್ರ ತಗೊಂಡು ಓಡಿಸಿ ನೋಡ್ತೀನಿ, ಎಷ್ಟು ಮೈಲೇಜ್ ಬರುತ್ತೋ ಚೆಕ್ ಮಾಡ್ತೀನಿ. ಈ ಬಾಟ್ಲಲ್ಲಿರೋ ಪೆಟ್ರೋಲ್ ಟ್ಯಾಂಕಲ್ಲಿ ಹಾಕ್ತೀನಿ. ಈ ಬಾಟ್ಲಲ್ಲಿರೋ ಪೆಟ್ರೋಲ್ ಬ್ಯಾಗಲ್ಲಿ ಇಟ್ಕೊಂಡು ಹೆಲ್ಮೆಟ್ಗೆ ಕ್ಯಾಮೆರಾ ಮೌಂಟ್ ಮಾಡಿಕೊಂಡು ಇವಾಗ ರೈಡ್ ಮಾಡಿ ಟೆಸ್ಟ್ ಮಾಡೋಣ ಎಷ್ಟು ಮೈಲೇಜ್ ಬರುತ್ತೆ ಅಂತ. ಅಬ್ಬಬ್ಬಾ, ಗಾಡೀಲಿರೋ ಪೆಟ್ರೋಲ್ ಎಲ್ಲ ಖಾಲಿ ಮಾಡಿ ಇದನ್ನು ಆಚೆ ತೆಗೆ ಎಷ್ಟರಲ್ಲಿ ಸಾಕಾಗೋಯ್ತು. ಏನು ಮಾಡೋಣ, ಇವಾಗ ಕಾರ್ಪೊರೇಟಲ್ಲಿ ಏನಾದ್ರು ಪೆಟ್ರೋಲ್ ಇದ್ದರೆ ಸ್ವಲ್ಪ ಮುಂದಕ್ಕೆ ಓಡಿಸಿ ನೋಡ್ತೀನಿ. ಏನಾದ್ರು ಇದ್ದರೆ ಅದು ಬರ್ನ್ ಆಗಿಬಿಡುತ್ತೆ. ಇದನ್ನು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲಿ ಫುಲ್ಲಾಗಿ ಖಾಲಿ ಆಗುತ್ತೋ ಅಲ್ಲಿ 1/2 ಲೀಟ್ರ್ ಹಾಕ್ಕೊಂಡು ರೈಡ್ ಮಾಡೋದೆ. ಓಕೆ ನಾವು ಈ ಗ್ಯಾರೇಜಲ್ಲಿ ಪೆಟ್ರೋಲ್ ಮೆಜರ್ಮೆಂಟ್ ಒಂದು ಡಬ್ಬ ಬರುತ್ತೆ. ಆ ಡಬ್ಬದಲ್ಲಿ 100 ml ಹಾಕಿ ಕೊಟ್ಟು ಕಳಿಸ್ತಾರೆ ಅವರೆಲ್ಲ. ವೈರೆಲ್ಲ ಇಟ್ಟು ನಾವು ಕೈಯೆಲ್ಲ ಹಿಂಗೆ ಇಟ್ಕೊಂಡಿರ್ಬೇಕು. ಅದನ್ನೇನಾದರೂ ಯೂಸ್ ಮಾಡಿದ್ರೆ ಎಕ್ಸಾಕ್ಟಾಗಿ ಆ್ಯಕ್ಯುರೇಟಾಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ಇರೋದೇ 100 ml. ಅದು ಕಾರ್ಬೋರೇಟರ್ಲ್ಲಿ ಹೋಗುತ್ತಾ, ಪೈಪಲ್ಲಿ ಹೋಗುತ್ತಾ, ಒಂದು 2-3 ಕಿಲೋಮೀಟ್ರಲ್ಲಿ ಹೆಂಗೆ ಚೆಕ್ ಮಾಡೋದು? ಸ್ಪೀಡು, ಟ್ರಾಫಿಕ್ಕು ಅದು ಇದು ಆಗಲ್ಲ. ಅದಕ್ಕೆ ಇವಾಗ 1/2 ಲೀಟ್ರ್ ತೆಗೆದಿದ್ದೀನಲ್ಲ, ಇವಾಗ ಅಕ್ಸ್ಮೆಂಟ್ಲಿ ಒಂದು 30 ಬರುತ್ತೆ ಅಂದ್ರೂ ಒಂದು 15 ಕಿಲೋಮೀಟರ್ಸ್ ರೈಡ್ ಮಾಡಬೇಕು. ರೈಡ್ ಮಾಡಿದ್ರೆ ಅದರಲ್ಲಿ ಟ್ರಾಫಿಕ್ ಸಿಗ್ನಲ್ಸ್ ಇರುತ್ತೆ, ಹಳ್ಳ ಇರುತ್ತೆ, ದಿಂಡಿ ಇರುತ್ತೆ, ಅಪ್ ಇರುತ್ತೆ, ಡೌನ್ ಇರುತ್ತೆ, ಎಲ್ಲದರಲ್ಲೂ. ಮೈಲೇಜ್ ಎಷ್ಟು ಬರುತ್ತೆ ಅಂತ ಒಂದು ಆ್ಯಕ್ಯುರೇಸಿ ಬರ್ಬೋದು. ಏನು ಗುರು ಇದು, ಆಲ್ರೆಡಿ 3 ಕಿಲೋಮೀಟ್ರ್ ಬಂದುಬಿಟ್ಟಿದ್ದೀನಿ. ಟ್ಯಾಂಕಲ್ಲಿ ಎಲ್ಲ ಪೆಟ್ರೋಲ್ ಎಲ್ಲ ಖಾಲಿ ಮಾಡಿದ್ಮೇಲೂ ಕಾರ್ಬೋರೇಟ್ರಲ್ಲಿ ಎಷ್ಟು ಲೀಟ್ರ್ ಇದೆ, ಹೋಗ್ತಾನೆ ಇದೆ. ಇದು ಸತಿ ಚೆಕ್ ಮಾಡೋಣ ಸಡನ್ ನಿಲ್ಲಿಸ್ಬಿಟ್ಟು, ಟ್ಯಾಂಕಲ್ಲಿ ಏನಾದ್ರು ಇನ್ನೂ ಜಾಸ್ತಿ ಇದೆಯಾ, ಏನಾದ್ರು ಕರೆಕ್ಟಾಗಿ ತೆಗೆದಿದ್ದೀರಾ ಇಲ್ವಾ ಅಂತ. ಓಕೆ, ಅಲ್ಲಾಡಿಸ್ತಾ ಇದ್ರೆ ಏನೂ ಗೊತ್ತಾಗ್ತಿಲ್ಲ. ನೋಡೋಣ, ಇನ್ನು ಸ್ವಲ್ಪ ದೂರ ಹೋಗಿ ಆಗುತ್ತಾ ಇಲ್ವಾ ನೋಡೋಣ. ಇಲ್ಲಾಂದರೆ ಬೇರೆ ಪ್ಲ್ಯಾನ್ ಮಾಡಬೇಕು. ಓಕೆ, ಡೂ ಇಟ್ ಮ್ಯಾನ್, ಡೂ ಇಟ್. ಓಕೆ, ಇಲ್ಲಿ ಬುರ್ಬುರ್ ಅಂತಿದೆ. ಓಕೆ, ಇಲ್ಲಿವರೆಗೂ ಬಂತು. ಮತ್ತೆ ಚೆಕ್ ಮಾಡಿ ನೋಡೋಣ ಆಗುತ್ತೆ ಇಲ್ವ ಅಂತ. ಓಕೆ, ಆಗಲ್ಲ. ಫಸ್ಟು ಒಂದು ಫೋಟೋ ತೊಗೊಂಬೋಣ ಇದ್ರದ್ದು, ಇಲ್ಲಾಂದರೆ ಆಮೇಲೆ ನೆನಪಿರಲ್ಲ. ಕುಲ್ಜಾ ಸೇಮ್. ಓಕೆ, ಸ್ವಲ್ಪ ಚಲೋ ಇತ್ತು. ಓಕೆ, ಈ ಫ್ಲೇವರ್ ಮೇಲೆ ಹೋಗೋಣ. ಸ್ವಲ್ಪ ಸ್ಟ್ರೆಚ್ ಇಡೋಣ, ನೋಡೋಣ. ಯಾರಪ್ಪ, ಓಯ್ ಯಾವ ಕಡೆ ಹೋಗ್ತಾ ಇದೆಯೋ? ನಿನ್ನ ರೈಟಿಗೆ ತಾನೇ ಓವರ್ಟೇಕ್ ಮಾಡಬೇಕು, ನೀನು ಲೆಫ್ಟಿಗೆ ಮಾಡಿದ್ರೆ ಶಾಕಾಗಲ್ಲ ನಮಗೆ. ಯಾರ ಇವನು? ಇದು ಒಂದು ಲಾಂಗ್ ಸ್ಟ್ರೆಚ್ ಗುರು, ನೋಡೋಣ. ಈ ಲಾಂಗ್ ಸ್ಟ್ರೆಚ್ಚಲ್ಲಿ ಮ್ಯಾಕ್ಸಿಮಮ್ ತುಂಬ ಸ್ಪೀಡ್ ಹೋಗಲ್ಲ. ಒಂದು 80-90 ಅರೌಂಡ್ ಓಡಿಸಿ ನೋಡೋಣ. ಯಾಕಂದರೆ ಸ್ಪೀಡಲ್ಲೂ ಟೆಸ್ಟ್ ಮಾಡಬೇಕಲ್ವಾ ಟ್ರಾಫಿಕ್ ಜೊತೆಯಲ್ಲಿ. ನಾನು ಯಾರೋ ರೈಡ್ ಮಾಡ್ತಿದ್ದಾರೆ, ಕಾರ್ ರಾಜ. ಇಲ್ಲಿಗೆ ಆಯಿತು ಗುರು. ಓಕೆ, ಸೈಡಿಗೆ ಹಾಕ್ತೀನಿ.